ಈ ವಿಡಿಯೋಲಿ ತೋರಿಸ್ತಿರುವಂತ ಬ್ಯೂಟಿಫುಲ್ ಆದ ಹಿಡ್ಡನ್ ಫಾಲ್ಸ್ ಗೆ ಬೆಂಗಳೂರಲ್ಲಿರೋರು ಯಾರಾದ್ರೂ ಹೋಗ್ಬೋದಂದ್ರೆ ಖಂಡಿತ ಆಗಲ್ಲ. ಯಾಕಂದ್ರೆ ಈ ಫಾಲ್ಸ್ ತುಂಬಾ ದೂರದಲ್ಲಿದೆ. ತುಂಬಾ ದೂರ ಅಂದ್ರೆ 287 ಕಿಲೋಮೀಟರ್ ದೂರದಲ್ಲಿದೆ ಬೆಂಗಳೂರಿಂದ. ಇಲ್ಲಿಗೆ ಯಾರ್ಯಾರೆಲ್ಲ ಹೋಗ್ಬೋದು ಅನ್ನೋದಕ್ಕೋಸ್ಕರನೇ ನಾನ್ ನಿಮ್ಗೆ ಈ ವಿಡಿಯೋನ ಹಾಕಿದೀನಿ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಇದೇ ತರ ಕಂಟೆಂಟ್ ಗೆ ನಮ್ಮ ಪೇಜ್ ನ ಫಾಲೋ ಮಾಡಿ. ಈ ಫಾಲ್ಸ್ ಎಲ್ಲಿದೆಯಪ್ಪ ಅಂದ್ರೆ ಧರ್ಮಸ್ಥಳದಿಂದ 38 ಕಿಲೋಮೀಟರ್ ದೂರದಲ್ಲಿದೆ. ಮತ್ತೆ ಕುಕ್ಕೆಯಿಂದ 19 ಕಿಲೋಮೀಟರ್ ದೂರದಲ್ಲಿದೆ. ಇದು ಧರ್ಮಸ್ಥಳದಿಂದ ಕುಕ್ಕೆಗೆ ಹೋಗೋ ರಸ್ತೆಯಲ್ಲಿ ಮರದಾಳ ಅಂತ ಒಂದು ವಿಲೇಜ್ ಅಲ್ಲಿ ಇದೆ. ಈ ಫಾಲ್ಸಿನ ಹೆಸರು ಬಂದು ಕುಂಡದ್ಕ ಫಾಲ್ಸ್ ಅಂತ ಹೇಳ್ತಾರೆ. ಈ ಫಾಲ್ಸ್ ಬಂದು ಪ್ರೈವೇಟ್ ಪ್ರಾಪರ್ಟಿ ಒಳಗಡೆ ಇರೋದ್ರಿಂದ ಲೋಕಲ್ಸ್ ಯಾರಾದ್ರೂ ಗೊತ್ತಿರೋರ್ನ ಇಟ್ಕೊಂಡು ಹೋಗೋದು ಒಳ್ಳೇದು. ಯಾಕಂದ್ರೆ ಎಂಟ್ರಿ ಫುಲ್ ಅಂಡ್ ಫುಲ್ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಈ ಫಾಲ್ಸ್ ಅಲ್ಲಿ ಯಾವಾಗ್ಲೂ ವಾಟರ್ ಇರುತ್ತಾ ಅಂದ್ರೆ ಖಂಡಿತ ಇರಲ್ಲ. ಒನ್ಲಿ ಮಾನ್ಸೂನ್ ಅಲ್ಲಿ ಮಾತ್ರನೇ ಇರುತ್ತೆ. ಅದರಿಂದ ನೀವ್ ಯಾರಾದ್ರೂ ಕುಕ್ಕೆಗೆ ಹೋಗ್ತಿದ್ರೆ ಅಂದ್ರೆ ಲೋಕಲ್ಸ್ ನ ಯಾರನ್ನಾದ್ರೂ ಇಟ್ಕೊಂಡು ಆರಾಮಾಗಿ ಇಲ್ಲಿಗೆ ಹೋಗಿ ವಿಸಿಟ್ ಮಾಡಿ. ರೋಡ್ ಇಂದ ಒಂದು 2 ಕಿಲೋಮೀಟರ್ ಒಳಗಡೆನೆ ಇದೆ. ಗೂಗಲ್ ಮ್ಯಾಪ್ಸ್ ನ ಇಟ್ಕೊಂಡು ಈಸಿಯಾಗಿ ಹೋಗ್ಬೋದು. ಅಲ್ಲಿ ಹೋಗ್ಬಿಟ್ಟು ಕುಡಿಯೋದು ಮತ್ತೆ ಪ್ಲಾಸ್ಟಿಕ್ಸ್ ಎಸೆಯೋದು ಈ ತರ ಏನು ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಆಲ್ರೆಡಿ ಇಲ್ಲಿ ವಿಸಿಟ್ ಮಾಡಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ.